ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇದನ್ನು ನೋಡಿ, ಇದನ್ನು ಇಂಗ್ಲೀಷಲ್ಲಿ ಸ್ಟಾರ್ ಫ್ರೂಟ್, ನಾರ್ತ್ ಕೆನಡಾದಲ್ಲಿ ಕರಿಮದಲ, ಸೌತ್ ಕೆನಡಾದಲ್ಲಿ ದಾರೆಹುಳಿ ಮತ್ತು ತುಳುದಲ್ಲಿ ದಾರೆಪುಳಿ ಹೇಳ್ತಾರೆ. ಅದರ ಉಪ್ಪಿನಕಾಯಿಯನ್ನು ಲಾಸ್ಟ್ ಟೈಮ್ ನಾನು ಮಾಡಿ ತೋರಿಸಿದ್ದೆ. ಇವತ್ತು ನಾನು ಅದರ ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಸೊ ಅದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲು ಹೀಗೆ 4 ಭಾಗ ಮಾಡಿ ಅದರ ಮಧ್ಯದಲ್ಲಿರುವ ಬೀಜಗಳನ್ನು ತೆಗೆದಿಟ್ಕೋಬೇಕು. ಅದನ್ನು ಹೀಗೆ ಹೋಳುಗಳನ್ನಾಗಿ ಮಾಡ್ಕೋಬೇಕು. ಮತ್ತು ಚಟ್ನಿಗೆ ಬ್ಯಾಡಗಿ ಮೆಣಸನ್ನು ಒಂದಿಷ್ಟು ತೊಗೊಂಡಿದ್ದೇನೆ ಖಾರಕ್ಕೆ, ಮತ್ತು ಕೊಬ್ಬರಿ ಅಥವಾ ಕಾಯಿ ಮತ್ತು ಕರಿಬೇವಿನ ಎಸಳುಗಳು. ಇನ್ನು ಚಟ್ನಿ ಮಾಡೋದಕ್ಕೆ ಒಗ್ಗರಣೆ ಸೌಟಿಗೆ 1 ಟೀ ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕಿ ಸ್ವಲ್ಪ ಮಟ್ಟಿಗೆ ಮಾತ್ರ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಈ ರೀತಿ. ಅದರ ನಂತರ ಅದನ್ನು ಸ್ವಲ್ಪ ಒಂದು ಪ್ಲೇಟಲ್ಲಿ ಸೈಡಿಗೆ ಎತ್ತಿಟ್ಕೊಳ್ಳಿ. ನೆಕ್ಸ್ಟ್ ನಾವಿನ್ನು ಉದ್ದಿನ ಬೇಳೆಯನ್ನು ಕೂಡ ಹಾಗೆ ಫ್ರೈ ಮಾಡಬೇಕು ಹೊಂಬಣ್ಣಕ್ಕೆ ತಿರುಗೋವರೆಗೆ. ಫ್ಲೇಮನ್ನು ಲೋದಲ್ಲಿ ಇಟ್ಕೊಂಡಿರಿ, ಸೀದೋಗತ್ತೆ. ಇನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಅಥವಾ ಲೋ ಫ್ಲೇಮಲ್ಲೇ ಬಿಳಿ ಎಳ್ಳನ್ನು 1 ಟೀ ಸ್ಪೂನಷ್ಟು ಹೀಗೆ ಹುರ್ಕೊಳ್ಬೇಕು. ಸ್ವಲ್ಪ ಫಾಸ್ಟಾಗಿ ಹುರ್ಕೊಳ್ಳಿ, ಎಳ್ಳು ಬೇಗ ಸೀದೋಗತ್ತೆ. ಇನ್ನು ಬ್ಯಾಡಗಿ ಮೆಣಸನ್ನು ಸ್ವಲ್ಪ ಮಟ್ಟಿಗೆ ಎಣ್ಣೆಯನ್ನು ಹಾಕಿ ಬ್ಯಾಡಗಿ ಮೆಣಸನ್ನು ಹುರ್ಕೊಳ್ಬೇಕಾಗತ್ತೆ. ಇನ್ನು ಚಟ್ನಿ ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ಮಿಕ್ಸಿ ಜಾರಿಗೆ ತೆಂಗಿನಕಾಯಿಯನ್ನು ಮತ್ತು ಫ್ರೈ ಮಾಡಿದ ಒಣಮೆಣಸನ್ನು, ಬ್ಯಾಡಗಿ ಮೆಣಸನ್ನು ಮತ್ತು ಈ ಮಸಾಲೆಗಳನ್ನು ಮತ್ತು ದಾರೆಹುಳಿಯ ಹೋಳುಗಳನ್ನು, ಸ್ವಲ್ಪ ಮಟ್ಟಿಗೆ ಇಂಗನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ರುಬ್ಬಿಕೊಂಡ ಮಿಶ್ರಣ ಈ ರೀತಿಯಲ್ಲಿದೆ. ಅದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಅದಕ್ಕೆ ಘಮ ಅಂತ ಒಂದು ಪರಿಮಳದ ಒಗ್ಗರಣೆಯನ್ನು ಕೊಡಬೇಕಲ್ವ, ಅದಕ್ಕೆ ಒಗ್ಗರಣೆ ಸೌಟಿಗೆ 1 ಅಥವಾ 2 ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ, ಅರ್ಧ ಟೀ ಸ್ಪೂನಷ್ಟು ಸಾಸಿವೆಯನ್ನು ಹಾಕಿ, ಕರಿಬೇವಿನ ಎಸಳುಗಳನ್ನು ಹಾಕಿ ಅದು ಫ್ರೈ ಆಗ್ತಾ ಇದ್ದಂಗೆ ಈ ಮಿಶ್ರಣಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಸೂಪರ್ ಟೇಸ್ಟಿ ದಾರೆಹುಳಿ ಅಥವಾ ಕರಿಮದಲ ಅಥವಾ ಸ್ಟಾರ್ ಫ್ರೂಟ್ ಚಟ್ನಿ ಸಖತ್ತಾಗಿ ರೆಡಿ ಆದಂಗೆ. ದಾರೆಹುಳಿಯಲ್ಲಿ ಔಷಧಿಯುಕ್ತ ಅಂಶಗಳು ತುಂಬಾ ಇದೆ. ಕೆಮ್ಮು, ಶೀತ, ನೆಗಡಿಗಂತೂ ಇದು ರಾಮಬಾಣ ಅಂತ ಹೇಳ್ತಾರೆ. ಅದನ್ನು ಔಷಧಿ ರೂಪದಲ್ಲಿ ಸಹ ತಗೊಳ್ತಾರೆ, ಅಂದರೆ ಮನೆ ಮದ್ದಿನ ಥರ. ಇದನ್ನು ನಾವು ದಿನನಿತ್ಯದ ಅಡುಗೆಗಳಲ್ಲಿ ಬಳಸಿದರೆ ತುಂಬಾ ಒಳ್ಳೆಯದಲ್ವಾ. ರೊಟ್ಟಿ ಚಪಾತಿಗೂ ನಂಚ್ಕೊಳ್ಳೋಕ್ಕಾಗತ್ತೆ, ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಒಮ್ಮೆ ಇದನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇನ್ನೊಂದು ಆರೋಗ್ಯಕರ ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.